ಕಾಂತಿಯ ಕಾಂತಿಯ ಹೊಸ ಬೆಳಕು ಮೂಡುತ್ತಿದೆ. ಬೆಳ್ಳಿಯಲ್ಲಿ ಒಂದು ದಿಕ್ಕಿನದು ಕಲಿವೆ ಕಣ್ಣನ ಪರಿಮಳ ಕಿರಿ ಅಲ್ಲಿ ನಿಲ್ಲುವ ಸಂಸಾರಗಳು ಕಲಿವೆ. ಬೆಳ್ಳಿಯಲ್ಲಿ ಒಂದು ದಿಕ್ಕಿನದು ಕಲಿವೆ ಕಣ್ಣನ ಪರಿಮಳ ಕಿರಿ ಅಲ್ಲಿ ನಿಲ್ಲುವ ಸಂಸಾರಗಳು ಕಲಿವೆ. ಅಕ್ಕಿ ಮುಗಿಲನ್ನು ನೋಡಿ ಬೆಳಕು ಬತ್ತಿನ್ನು ಹಾಡಿ ಅಕ್ಕಿ ಮುಗಿಲನ್ನು ನೋಡಿ ಬೆಳಕು ಬತ್ತಿನ್ನು ಹಾಡಿ ಬಿಸಿ ಮೇಲೆ ಸೆಮಿದಾನಿಗೆ ಹಾರಿದೆ ಹೊಸ ಬೆಳಕು ಮೂಡುತ್ತಿದೆ. ನೀರು ಜಾರಿದು ಮುಖವಿದೆ ಸಾಗರ ಸೇರು ಆಕೆಯ ತೋರು ಗಾಳಿಯಂತೆ ವೇಗವಾಗಿ ಹರಿಯುತ್ತಲಿದೆ. ಬೆಟ್ಟದಿಂದ ನೀರು ಜಾರಿದು ಮುಖವಿದೆ ಸಾಗರ ಸೇರು ಆಕೆಯ ತೋರು ಗಾಳಿಯಂತೆ ವೇಗವಾಗಿ ಹರಿಯುತ್ತಲಿದೆ. ಬೆಳ್ಳಿ ಬೆಳಕನ್ನು ನೋಡಿ ಮತ್ತು ಮರೆಯಾಗಿ ಹೋಗಿ ಬೆಳ್ಳಿ ಬೆಳಕನ್ನು ನೋಡಿ ಮತ್ತು ಮರೆಯಾಗಿ ಹೋಗಿ ಮರಿಯ ಮರಿಯ ಸೇರಿ ನವಿಲು ಕೂಡಿದೆ ಹಾಡಿದೆ ಹೊಸ ಬೆಳಕು ಮೂಡುತ್ತಿದೆ. ರಸಮೇರಿದ ಆಕಾಶದಿ ಮೋಡದ ಹತ್ತ ಹತ್ತ ಸುತ್ತ ಮುತ್ತ ಚೆಲ್ಲಿದ ಮಣ್ಣಿನ ಕುಂಚುಲ
ಸೃಷ್ಟಿಯಲ್ಲಿರುವ ಪ್ರತಿಯೊಂದು ಜೀವಿಗಳನ್ನ ರಕ್ಷಣೆ ಮಾಡುತ್ತಿರುವ ಮಹಾಮಾಯಮ್ಮ ನೀನು. ಅಮ್ಮ, ಈ ಸೃಷ್ಟಿಯಲ್ಲಿ ಅದೆಷ್ಟೋ ಜನರಲ್ಲೇ ಭೇದ ಭಾವ ತಾರತಮ್ಯವನ್ನ ತಂದು ಹಾಕಿದ್ದೀಯ ಭಗವಂತ. ನಾನು ನಿನ್ನಲ್ಲಿ ಕೇಳಿಕೊಳ್ಳುತ್ತಿರುವುದಿಷ್ಟೇ, ನನ್ನ ಪ್ರಿಯತಮನಾಗಿರುವ ತೇಜನನ್ನ ಚಿಕ್ಕ ವಯಸ್ಸಿನಿಂದಲೂ ಮನಸ್ಸಾರೆ ಪ್ರೀತಿ ಮಾಡ್ತಾ ಬಂದಿದ್ದೆ. ಆದ್ರೆ ಆ ತೇಜ್ ನನ್ನಿಂದ ಚಿಕ್ಕ ವಯಸ್ಸಿನಲ್ಲೇ ದೂರಾಗಿ ಹೋಗಿದ್ದಾನೆ. ಯಾಕಮ್ಮ? ನಾನು ಯಾರಿಗೆ ಯಾವ ಅನ್ಯಾಯ ಮಾಡಿದ್ದೀನಿ ಅಂತ ನನಗೆ ಇಷ್ಟೊಂದು ಘೋರವಾದ ಶಿಕ್ಷೆಯನ್ನ ಕೊಟ್ಟಿದ್ದೆ ಭಗವಂತ. ಬರೀ ಕಾಮಕರೆ ತುಂಬಿರುವ ಈ ದೌರ್ಜನ್ಯವಾಗಿರುವ ಇಂಥ ನಾಡಿನಲ್ಲಿ ನನ್ನಂಥವಳು ಬದುಕುವುದಾದ್ರೂ ಹೇಗೆ ತಾಯಿ? ಅಮ್ಮ, ನಾನು ನಿನ್ನಲ್ಲಿ ಕೇಳಿಕೊಳ್ಳುತ್ತಿರುವುದಿಷ್ಟೇ, ಆದಷ್ಟು ಬೇಗನೆ ಆ ನನ್ನ ಪ್ರೀತಿಯನ್ನ ನನಗೆ ಮರಳಿ ಕೊಡುವ ಭಾರ ನಿನ್ನನ್ನೇ ಕೂಡಿದೆ. ಆರ್‌ಸಿಬಿ ಅಂದ್ರೆ ಒಂದು ಅವ ಇರ್ಬೇಕು, ವಿರಾಟ್ ಕೊಹ್ಲಿ ಅಂದ್ರೆ ಒಂದು ಭಯ ಇರ್ಬೇಕು. ಅಭಿನಯ ಚಕ್ರವರ್ತಿ ಹಾರಡಿ ಕಟ ಅಭಿಮಾನಿಗಳ ಕಿಚ್ಚ. ನಿಲ್ಲು ದೀಪ, ನಿಲ್ಲು. ಕೋಪ ಮಾಡ್ಕೊಂಡು ಆಗಲು ಹೋಗ್ಬೇಡ, ನಿಂತ್ಕೊಳ್ಳಿ. ಅವಸರದಲ್ಲಿ ಮರೆಯಾಗಿ ಹೋಗದೆ ಮಾತನಾಡಿ. ನನ್ನ ಬಾಯಿನಲ್ಲಿ ಕತ್ತಲೆ ತುಂಬಿ ನೀ ನೋಡದೆ, ನೀ ಮಾತನಾಡದೆ ನೀನ್ ನನಗೆ ಬೇಕು, ನಿಂತ್ಕೊಳ್ಳಿ. ಏ ತರುಣ್, ನಿನಗೆ ಮಾಡೋದಕ್ಕೆ ಬೇರೆ ಕೆಲಸನೇ ಇಲ್ಲ ಅಲ್ಲ? ಯಾವಾಗ್ಲೂ ಬರೀ ನನ್ನ ಹಿಂದೆ ಸುತ್ತುತ್ತಾ ಇದ್ರೆ ನಿನ್ನ ವಿದ್ಯಾಭ್ಯಾಸದ ಗತಿಯಾದ್ರೂ ಏನು? ನಾಳೆ ಬರೆಯುವ ಆ ನಿನ್ನ ಪರೀಕ್ಷೆಯಲ್ಲಿ ನೀನೇನು ಬರೀ ನಿನ್ನ ಪ್ರೇಮ ಆರೋಪನೆ ಬರೆಯಬೇಕು ಅಂತ ತೀರ್ಮಾನ ಮಾಡಿದ್ಯಾ? ತರುಣ್ ನೋಡು, ನಿನಗೆ ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಯಾವತ್ತೂ ನನ್ನ ದಾರಿಗೆ ಅಡ್ಡ ಬರಬೇಡ. ಎಷ್ಟು ವಿನಯವಾಗಿ ಹೇಳಿದರೂ ಸಹ ನನ್ನ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಏನೇ ಆಗಲಿ ಐ ಲವ್ ಯು ಅಂತ ಹೇಳಲೇಬೇಕು. ದೀಪ, ಐ ಲವ್ ಯು ದೀಪ, ಐ ಲವ್ ಯು. ನೀನು ಎಲ್ಲೇ ಇದ್ದರು, ಹೇಗೆ ಇದ್ದರು, ನೀನು ನನ್ನವಳು. ನೀನಿಲ್ಲದೆ ಈ ಬಡ ಜೀವಿಗೆ ಬದುಕುವ ಶಕ್ತಿ ಇಲ್ಲ ದೀಪ, ಇಲ್ಲ. ಏ ತರುಣ್, ಏನು ನೀನು ಐ ಲವ್ ಯು ಅನ್ನೋ ಶಬ್ದದ ಅರ್ಥ ಗೊತ್ತಿದೆಯೇನು ನಿನಗೆ? ಏ, ಪ್ರೀತಿ ಅಂದ್ರೆ ಅದು ಬರೀ ಬಾಯಿ ಮಾತಿನಿಂದ ಹೇಳುವ ವಸ್ತು ಅಂತ ತಿಳಿದುಕೊಂಡಿದ್ಯಾ? ಪ್ರೀತಿ ಅಂದ್ರೆ ಹೃದಯಾಂತರಾಳದಿಂದ ಚುಂಬಿಸಿ ಬರಬೇಕು ಕಣೋ. ಅದು ಬರೀ ಬಾಯಿ ಮಾತಿನಿಂದ ಹೇಳುವಂತ ವಸ್ತು ಅಲ್ಲ. ಹೇ ದೀಪ, ನಿನ್ನನ್ನು ಪ್ರೀತಿಸುವ ಹೃದಯ ನನಗಿಲ್ಲವೇ? ನಿನ್ನ ಪ್ರೀತಿಗೆ ನಾನು ತಕ್ಕವನಲ್ಲವೇ? ಹೇಳು ದೀಪ, ಹೇಳು. ನೋಡು ತರುಣ್, ನಿನ್ನ ಮುಂದೆ ಏನ್ ಮುಚ್ಚಿಡುವೆ? ನಾನು ಚಿಕ್ಕವಳಿದ್ದಾಗಿನಿಂದ ನನ್ನ ಒಬ್ಬ ಬಾಲ್ಯ ಸ್ನೇಹಿತ ಇದ್ದ. ಅವನನ್ನ ನಾನು ಮನಸ್ಸಾರೆ ಪ್ರೀತಿ ಮಾಡ್ತಾ ಇದ್ದೆ. ಆದ್ರೆ ಅನಿವಾರ್ಯ ಕಾರಣಗಳಿಂದ ಆ ನನ್ನ ಪ್ರೀತಮ ನನ್ನಿಂದ ದೂರಾಗಿ ಹೋದ. ಆದ್ರೂ ಕೂಡ ನನ್ನ ಮನಸ್ಸಿನ ತುಂಬಾ ನನ್ನ ಪ್ರಿಯತಮನೇ ಇದ್ದಾನೆ. ನನ್ನ ಜೀವವನ್ನ ನಾನು ಅವನಿಗೆ ಮುಡುಪಾಗಿಟ್ಟಿದ್ದೇನೆ. ನೋಡು, ಈ ನನ್ನ ಜೀವ ಇರುವ ತನಕ ನಾನು ನನ್ನ ಹೃದಯವನ್ನ ಬೇರೆ ಯಾರಿಗೂ ಅರ್ಪಿಸಲು ಸಾಧ್ಯವೇ ಇಲ್ಲ. ನನ್ನ ಪ್ರಿಯತಮನಿಗೋಸ್ಕರ ಸಾಯುವ ತನಕ ನನ್ನ ಹೃದಯದಲ್ಲಿ ಅವನ ಪ್ರೀತಿಯನ್ನ ಶಾಶ್ವತವಾಗಿ ಮುಚ್ಚಿಟ್ಟುಕೊಂಡಿರುತ್ತೇನೆ ತರುಣ್. ಅಕಸ್ಮಾತ್ ಅವರು ಸಿಗದೆ ಹೋದರೆ? ಇಲ್ಲ ಇಲ್ಲ, ಆ ರೀತಿ ಆಗಲು ಸಾಧ್ಯವೇ ಇಲ್ಲ. ನನ್ನ ತೇಜೋ ಇಂದಿಲ್ಲ ನಾಳೆ ಆದ್ರೂ ಸಿಕ್ಕೇ ಸಿಗುತ್ತಾನೆ ಎನ್ನುವ ನಂಬಿಕೆ ನನಗಿದೆ. ಆಯ್ತು ದೀಪ, ನಿನ್ನ ಚಿಂತೆ ಆಗಲಿ. ನಿನ್ನ ಬಾಲ್ಯ ಸ್ನೇಹಿತನನ್ನೇ ಪ್ರೀತಿಸು. ಆದರೆ ನಾನು ಮಾತ್ರ ನಿನಗಾಗಿ ಜೀವನ ಪೂರ್ತಿ ಕಾಯುತ್ತಿರುತ್ತೇನೆ. ಒಂದು ವೇಳೆ ಅವರು ಸಿಗದೆ ಹೋದರೆ ನನ್ನ ಪ್ರೀತಿಯನ್ನು ತಿರಸ್ಕರಿಸದೆ ನನ್ನನ್ನು ಪ್ರೀತಿಸಲೇಬೇಕು ಚಿನ್ನ. ಜೀವ ಕೊಡುವೆ, ಜೀವ ಹೋಗು ತನಕ ಜೊತೆ ಇರುವೆ. ಈ ಲೋಕ ಮರೆಯದು ನೆನೆಯುವ ಹೊಸ ಇತಿಹಾಸವ
ನನ್ನೇ ನಾ ಬರೆಯುವೆ ಜೀವ ಕೊಡುವೆ ಕನಕ ಜೊತೆ ಇರುವೆ ಜೀವಕ್ಕೆ ಜೀವ ಕೊಡುವೆ ಕನಕ ಜೊತೆ ಇರುವೆ ಮರೆಯದೆ ನೆನೆಯುವ ನನ್ನೇ ಬರೆಯುವೆ ಕನಕ ಜೊತೆ ಇರುವೆ ಜೀವಕ್ಕೆ ಜೀವ ಕೊಡುವೆ ಇರುವೆ ಜೀವಕ್ಕೆ ಜೀವ ಕೊಡುವೆ ಕನಕ ಇರುವೆ ಮರೆಯದೆ ನೆನೆಯುವ ನನ್ನೇ ಬರೆಯುವೆ ಅಂದ್ರೆ ಸಾಕು ಹುಚ್ಚು ನಾಯಿಗಳ ತರ ಬೆನ್ನೆ ಹಿಟ್ಬಿಡ್ತಾರೆ ಈ ಗಂಡಸರು.
సావుని గెలిచిన వారికి ఈ లోకంలో సాధించడానికి ఏముంది అనుకుంటే ఉంది దుష్మండా, ఉంది. ఒక ఆడది దీన్ని జయించాలా? ఒక్క రాజుతో సరిపెట్టుకుందాం అనుకుంటే ఇప్పుడు అది చాలదు. ఈ మహాబలు కీచకుడు మోజు పడ్డా, దీన్ని ప్రేమలో పడ్డా. ఏ నీ జీవితంలో ఎన్ని రోజులు నీకుంటావు అన్ని రోజులు నాకు కావాలి. ఎంత ఖర్చైనా పర్వాలే ఉంచుకుంటా. ನಿಲ್ಲು ಸಂತೋಷದ ಸಾಗರದ ಆನಂದದ ತುಲೆನೆಯಲ್ಲೇ ಹಾರಾಡುತ್ತಾ ನಲಿದಾಡುತ್ತಾ ಜಿಂಕೆಯಂತೆ ಈ ಬೇಟೆ ಕಾರಣ ಮುಂದೆ ಅದೆಲ್ಲಿಗೆ ಹೊರಟಿರುವೆ ಬಾಲೆ? ಕೂಷ್ಮಾಂಡ, నేను ఒక్కసారి కాదు అనుకుంటే నేను కాదురా, నా ఒంటి మీద కప్పుకున్న ఈ బట్టైనా సరే, గాలికైనా సరే నీ వైపు రాదు. రానివ్వను. ఏమనుకున్నారా? ఆడదేంటి గమ్యం, ఆడదేంటి జీవితం. స్త్రీయ జననం నాస్తి, స్త్రీయ గమనం నాస్తి. ఆడది లేకపోతే నీ మగవాడి జన్మనే లేదు. ఈ ఆడది లేకపోతే ఈ ಸೃಷ್ಟಿಯೇ లేదు. ದಾರಿಯಲ್ಲಿ ಹೊರಟಿರುವ ನನ್ನನ್ನ ಈ ರೀತಿ ತಡೆದು ನಿಲ್ಲಿಸಿದ್ರಲ್ಲ, ತಾವ್ಯಾರು ಅಂತ ನನಗೆ ಗೊತ್ತಾಗಲಿಲ್ಲ. ఏ దీపా, గుడిలో మంత్రాలు దేవుడు పూజారి చదవాలి. ఈ బొబ్బలి రంగమందిలో డైలాగ్ చెప్పేవాడు విలన్ అయి ఉండాలి. వాడు అలికి వంశంలో పుట్టినవాడు. బయట అడుక్కొని నీలాంటిది చెప్పితే చాలా చందాలంగా ఉంటుంది. ದೀಪ, ವರವಿಲ್ಲದ ದೇವರನ್ನು ಪೂಜಿಸಿದರೆ ಎತ್ತರಿಸುವನು ಆ ನಿನ್ನ ಕಲ್ಲು ದೇವರು. ಅದರ ಬದಲಿಗೆ ನನ್ನನ್ನೇ ಕೇಳಿದರೆ ನಾನೇ ಕೊಡುತ್ತಿದ್ದೇನಲ್ಲ ನಿನ್ಗೆ ಬೇಕಾದಷ್ಟು ವರ. ಏ ಹುಚ್ಚ, ಸತ್ಯದ ದಾರಿಯಲ್ಲಿ ನಡೆಯುವುದಕ್ಕೆ ಆ ಸತ್ಯವಂತನ ಮಗನೂ ನೀನಲ್ಲ. ಧರ್ಮದ ದಾರಿಯಲ್ಲಿ ನಡೆಯುವುದಕ್ಕೆ ಆ ಧರ್ಮರಾಯನ ಮಗನಂತೂ ನೀನು ಅಲ್ಲವೇ ಅಲ್ಲ. ಏ ಮರಿ, ನಿನ್ನೆ ಮೊನ್ನೆ ಬಳೆಯಲ್ಲಿ ಬಿದ್ದಿರೋ ಆಗ ತಾನೇ ಮೊಳಕೆ ಹೊಡೆದಿರುವ ಮೊಳಕೆ ನೀನ. ಏ ಫೀಲ್ಡ್ಗೆ ನೀನಿನ್ನೂ ಹೊಸಬ ಕಣೋ. ನೀನಿನ್ನೂ ಎಳೆ ನಿಂಬೆಕಾಯಿ, ನಿಂಡೆ ರಸನೇ ಬರೋದಿಲ್ಲ. ತೆಗೆದು ಬಿಟ್ಟ ಅಂದ್ರೆ 24 ಪೀಸ್ ಆಗೋಗ್ಬಿಡ್ತೀಯ. ಗೊತ್ತಾಯ್ತು? ಹೋಗಿ ಮನೆಗೆ ಸರ್. ఏ దీప, సీమలు ఏదో చోట నలుగుళ్ళు ఇల్లు కట్టుకొని ఆటాడుకున్న వంశం ఏనిది? నీకే ఇంటుంటే సీమనుడు గోడలు 4 తలలు నరికి 40 కేసులు తల మీద పడినా బాడీలో ఉన్న బ్లడ్ ఒంట్లో ఉన్న వెంట్రుక
ತಪ್ಪು ಒಪ್ಕೊಂಡ ಮಳ್ಳಿ ಸೀಮೂಲ ಕೆಳಗೆ ಬೆಟ್ಟಿ ಸೀಮೂಲ ಸಾಮ್ರಾಜ್ಯ ಕಟ್ಟಿನ ವಂಶ ಅನ್ನದೆ ನಾಕಿಂತುಂಡಾಲೆ ದೀಪ ಹೆಸರಿಗೆ ತಕ್ಕ ರೂಪ ಬಹಳ ಚೆನ್ನಾಗಿದೆ. ಇಂಥ ಬಯಸದ ಬಂದ ಭಾಗ್ಯಕ್ಕದೆಷ್ಟೋ ದಿನದಿಂದ ಒಂದಾಗಿ ಸಂಚು ಮಾಡಿ ಕಾಯುತ್ತಿದ್ದ ನೋಡು ಈ ಛಲ ತೊಟ್ಟ ಛಲಗಾರ. ನೋಡು ದೀಪ, ಈಗ ನೀ ನನ್ನವಳಾದರೆ ನನ್ನ ಬಂಗಾರದ ಮಂಚದ ಮೇಲೆ ಮಾರಾಣಿಯಾಗಿ ಮೆರೆಸುವೆ. ತಡವಿಲ್ಲದೆ ಬೇಗನೆ ಒಂದಾಗಿ ಬಿಡುವ ಬಂಧನದಲ್ಲಿ. ಏನು ಅಂತ ಮಾತಾಡ್ತಾ ಇದ್ದೀಯ? ನಡು, ಸರಿಯಾಗಿ ಮಾತನಾಡಿದ್ರೆ ಅದಕ್ಕೆ ಪ್ರತ್ಯುತ್ತರ ನಾನು ಸರಿಯಾಗಿಯೇ ಕೊಡುತ್ತೇನೆ. ನಿನ್ನಿಂದ ಬುದ್ಧಿ ಹೇಳಿಸಿಕೊಳ್ಳುವ ಅವಶ್ಯಕತೆ ನನಗಿಲ್ಲ. ನಾನು ಕೈ ಹಿಡಿಯುವ ವ್ಯಕ್ತಿ ನೀನು ಬೈಯುತ್ತಿರುವ ಹರಣ ಉರಿಗಣ್ಣಿನಲ್ಲಿರಬಹುದು. ಮಾತನಾಡದೆ ಸುಮ್ಮನೆ ಹೊರಟು ಹೋಗೋ ಇಲ್ಲಿಂದ. ಕಾಮುಕ ಬಂದ ದಾರಿಗೆ ಸುಂಕವಿಲಿಂದ ಹೊರಟು ಹೋಗಲು ನಾನೇನು ಬುದ್ಧಿಗೇಡಿಯಲ್ಲ. ಈ ದಟ್ಟವಾದ ಬೆಟ್ಟ ಗುಡ್ಡಗಳಲ್ಲಿ ನೀ ತೊಟ್ಟಿರುವನೆಲ್ಲ ಬಟ್ಟೆ ತಡೆತೆ ಬೆತ್ತಲೇ ಆಗಿರುವ ಈ ನಿನ್ನ ದೇಹವನ್ನು ಯಾರೂ ಮುಟ್ಟದ ಅಕ್ಕಿ ಅಂತ ಕುಕ್ಕಿ ಕುಕ್ಕಿ ತಿನ್ನಲು ಕಾಯುತ್ತದೆ ನನ್ನ ಕಾಮಾಗ್ನಿಯಮನ. ಹಕ್ಕಿಯಂತೆ ಕುಕ್ಕಲು ಬಂದ್ರೆ ಕತ್ತು ತೆಗೆಯುವ ಶಕ್ತಿ ಹೆಣ್ಣಿಗಿಲ್ಲ ಅಂತ ತಿಳಿದುಕೊಂಡಿದ್ದೀಯೇನ? ಅದು ಅಲ್ಲದೆ ನನ್ನ ಶೀಲದ ಮೇಲೆ ನೀನು ಕಣ್ಣು ಹಾಕಲು ಬಂದದ್ದೇ ನಿಜವಾದ್ರೆ ನಿನಗೆ ಕಾದಿದೆ ಈ ಕನ್ನಡ ನಾರಿಯರ ಗರತಿಯರ ಚಪ್ಪಲಿ ಹೊಡೆದ. ನನಗೆ ಚಪ್ಪಲಿ ತೋರಿಸುವೇನೆ ಏಸಿ ಎಣ್ಣೆ ಇದೇ ಹಠಮಾರಿ ಎಣ್ಣೆ. ಇಟ್ಟಾಟವನ್ನು ಸಾಧಿಸದೆ ಬಿಡಲಾರ ವೀರಾದಿ ವೀರ ಇಂದ್ರಿಯರ ಬಲಗಾರ. ಈ ಸಾಮ್ರಾಜ್ಯದ ದೊರೆಗಳಿಗೆಲ್ಲ ದೊರೆ ಈ ಅಲಿಕು ವಂಶದ ಕುಲ ತಿಲಕ. ನಿನ್ನಿಂದ ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಕಣೋ. ನೋಡು, ಹೆಣ್ಣು ಒಲಿದರೆ ನಾರಿ, ಒಲಿದರೆ ಮಹಾಮಾರಿ ಅಂತ ಹೇಳು. ಒಂದೆರಡು ನಾರಿ ಮುನಿದರೆ ಮಾರಿ ತಮ್ಮ ಶೀಲವನ್ನೇ ಕಳೆದುಕೊಂಡರೋ ನಿನ್ನ ಅನೇಕ ಗರತಿಯರು. ನೋಡು ದೀಪ, ಈಗ ನೀನು ನನಗೆ ಒಲಿದು ಬಂದರೆ ನನ್ನ ಅಂತರಂಗದ ಪ್ರೇಯಸಾಗಿ ಆರಾಧಿಸುವೆ. ಬಾಚಿನ ಪ್ರಾಣ ನೀನು ಕೂಡಿಸುವ ಆ ನಿನ್ನ ಸಿಂಹಾಸನ ನನ್ನ ಹರಕು ಚಪ್ಪಲಿಗೆ ಸಮಾನ. ಪವಿತ್ರವಾಗಿರುವ ಈ ಕನ್ನಡ ನಾಡಿನಲ್ಲಿ 7 ಸುತ್ತಿನ ಕೋಟೆ ಎಂದ ಪ್ರಸಿದ್ಧಿ ಪಡೆದಿರುವ ಗಂಡು ಮೆಟ್ಟಿದ ನಾಡಿನಲ್ಲಿ ಹುಟ್ಟಿರುವ ವನಕೆ ಓಬವ್ವ. ಆ ವನಕೆ ಓಬವ್ವ ಹುಟ್ಟಿರುವ ಮಣ್ಣಿನಲ್ಲಿ ಹುಟ್ಟಿರುವ ಮಹಿಳೆ ನಾನು. ಹೆಣ್ಣಿನ ಸುದ್ದಿಗೆ ಬಂದ್ರೆ ನಿನ್ನ ರೊಟ್ಟ ತೆಗೆಯುವ ಶಕ್ತಿ ನನ್ನ ಹತ್ರ ಇಲ್ಲ ಅಂತ ತಿಳಿದುಕೊಂಡಿದ್ದೀನಾ? ನನ್ನಂತವಳ ಸುದ್ದಿಗೆ ಬಂದ್ರೆ ನಿನ್ನ ಪಾಲಿಗೆ ರಕ್ತ ಕೊಡಿಯುವ ರಾಕ್ಷಸಿ ನಾನು. ರಾಕ್ಷಸಿ ದೀಪ, ರಕ್ತ ಕುಡಿಯುವ ರಾಕ್ಷಸಿ ನೀನಾಗಿ ಬಂದರೆ ನಾನಾಗಿ ನಿಲ್ಲುವೆ ಗುರು ಶುಕ್ಲಾಚಾರ್ಯನಾಗಿ. ದೀಪ, ನನ್ನ ರಕ್ತದ ಮೇಲೆ ನೀನು ಆಸೆ ಇಟ್ಟಿದ್ದೆ ಆದರೆ
ಸತ್ತು ಹೋದರು ನಿನ್ನ ಗಂಟು ಬೆದರಿಕೆ ಎದರದೆ ಈ ನಿನ್ನ ಕಲ್ಲರ ಮೇಲೆ ಮುಟ್ಟಿ ಕೆತ್ತನೆ ಬಿಡಲಾರ ಈ ರಾಣ. ಮುಚ್ಚ ಬಾಯಿ. ಮೂರ್ತಿ ಕೆತ್ತಲು ಬಂದ್ರೆ ಕಟ್ಟು ತೆಗೆಯುವ ಶಕ್ತಿ ಈ ಹೆಣ್ಣಿಗೆ ಇಲ್ಲ ಅಂತ ತಿಳಿದುಕೊಂಡಿದ್ದೇನೋ? ನೀನು ಯಾವಾಗ ಇಷ್ಟೊಂದು ಮಾತಾಡ್ತಿದ್ಯಾ ಅಂದ ಮೇಲೆ ನೀನು ಗಂಡಸೇ ಆಗಿದ್ರೆ ಮುಂದಕ್ಕೆ ಬಾರೋ ಏ ಷಂಡ ನನ್ನ ಮಗನೇ. 10 ಹೆಣ್ಣುಗಳಿಗೆ ಮಿಂಡನಾಗಿ ಮೆರೆಯುವ ಈ ರಾಣ ಪ್ರತಾಪನ ಗಂಡ ಸ್ಥಳಕ್ಕೆ ಏ ದೀಪ, ಈ ರಾಣನ ಕಾಮದ ಗಜ್ಜನ್ನದ ಆರ್ಭಟದಲ್ಲಿ ಅದು ಹೇಗೆ ಬಾಳುವೆ ನಿನ್ನ ಗರತಿ ಹೇಗೆ? ನನ್ನಂತ ಹೆಣ್ಣಿಗೆ ನೀನು ಈ ರೀತಿ ಮುಂದಾಗಿ ಶೀಲಹರಣ ಮಾಡಲು ಬಂದದ್ದೇ ನಿಜವಾದ್ರೆ ನಿನ್ನ ಹಣೆ ಬರವನ್ನು ಆಯ್ದುಕೊಳ್ಳಲು ಬಂದೇ ಬರುತ್ತಾನೆ ಆ ನನ್ನ ದೇವರು. ಎಲ್ಲಿದ್ದಾನೆ ದೀಪ ನಿನ್ನ ದೇವರು? ಈ ರಾಣನ ಆರ್ಭಟಕ್ಕೆ ಎದುರು ಕಲ್ಲಾಗಿ ಕುಳಿತಿದ್ದಾನೆ ಆ ನಿನ್ನ ದೇವರು. ಹೇ ದೀಪ, ಬಿಡಾಯಿ ನಿನ್ನ ಆಟ. ಈಗ ನಿನ್ನ ಮಿಂಡನೆಂದು ತಿಳಿಯಲು ಒಪ್ಪಿಕೊಳ್ಳಲಿಲ್ಲ. ಮುಗೀತು ಕಣೆ ನಿನ್ನ ಶೀಲದ ಪಟ.
ಹೃದಯ ರಾಣಿನಿ ಸಬರಿದ ಬರಿಯಲು ಬಾರೆ ಬಾರೆ ಸೇರಿ ಗಂಡಸತನವನ್ನು ಚಿತ್ರದುರ್ಗದ ಕಲ್ಲಿನ ಕೋಟೆಯಲ್ಲಿ ಬೃಹತ್ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಸಾಮ್ರಾಜ್ಯದಲ್ಲಿರುವ ಹೆಣ್ಣುಗಳಿಗೆ ಪವಿತ್ರ ಸ್ಥಾನವನ್ನು ನೀಡಿ ದೇವತೆಯಿಂದ ಪೂಜಿಸಿರುವ ಆ ಗಂಡಗಲಿ ವೀರ ಮದಕರಿ ನಾಯಕ ಇಂಥ ಗಂಡು ಮೆಟ್ಟಿನ ನಾಡಿನಲ್ಲಿ ಜನಿಸಿ ಹೊಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ನಾಚಿಕೆ ಆಗೋದಿಲ್ಲ ನರಪಶುವೆ. ಲೋ ಮಚ್ಚೆ, ನೀನ್ ಹೇಳಿದಂತೆ ನಡೆದುಕೊಂಡು ಹೋಗಲು ಆ ಮದಕರಿ ನಾಯಕ ಹುಟ್ಟಿದ ನ್ಯಾಯ ರೀತಿ ಕಲಾವಲ್ಲ ಮರೇ. ಅನ್ಯಾಯ ಅಧರ್ಮ ಈ ರಾಣನ ಅಂಕೆ ತಿಳಿಯದ ಮಂಕೆ, ಈ ನನ್ನ ಸೇಡಿನ ಹೋರಾಟದಲ್ಲಿ ಬಂದು ನಿಂತು ಮಾತನಾಡಲು ನೀನ್ ಯಾವ ನಾಮಂತ? ಮುಚ್ಚಲ ಬಾಯಿ, ಕೈಲಾಗದ ಹೇಳಿಯಂತೆ ಹೇಗೆ ಗಿರಿಸಿಕೊಳ್ಳುತ್ತೀಯಾ? ನಿನಗಿರುವ ಯೋಗ್ಯತೆ ನನಗೆ ಗೊತ್ತಿಲ್ಲವೆಂದು ತಿಳಿದೇನು ಸುವರ್ತಿ ಬಚ್ಚ? ದಿನ ಬೆಳಗಾದರೆ ಬೀದಿಯಲ್ಲಿ ತಿರುಗುವ 10 ಹುಡುಗಿಯರನ್ನು ಚುಡಾಯಿಸಿ ಅವರಿಂದ ಚಪ್ಪಲಿ ಮೋಕ್ಷನ ಹೊಂದಿರುವ ನಿನ್ನಂತ ಬೇಪಪ್ಪನಿರುವ ತಾಕತ್ತು ಇಡೀ ಚಿತ್ರದುರ್ಗ ನಾಡಿನಲ್ಲಿ ಇಲ್ಲ ಕಣೋ. ಸಮುದ್ರದ ಅಲೆಗಳಿಗೆ ಎದುರಾಗಿ ಇದುವ ಈ ರಾಣ ಪ್ರತಾಪಂಗ ಕೇವಲ ನಿನ್ನಂತ ಸ್ಟೂಡೆಂಟ್ ನ ಭಯ. ಹಲೋ ಬಚ್ಚೆ, ನಾನು ಅಂದರೇನು? ನನ್ನನ್ನು ಕೆಣಕೋದಂದರೇನು? ನನಗಿರುವ ದಿಲ್ ದೋ ತಾಪತ್ ನಿನಗಿನ್ನ ಗೊತ್ತಿಲ್ಲ ಮರಿ. ನಾನು ಮನಸ್ಸು ಮಾಡಿದರೆ ನಿನ್ನಂತ ಪುಣ್ಯಗಳನ್ನು ನನ್ನ ಎಡಗಾಲಿನಿಂದ ತುಳಿದು ಬಿಸಾಡಿ ಬಿಡುವೆ. ಮುಚ್ಚ ಬಾಯಿ, ಕೈಲಾಗದೆ ಹೇಳಿಯಂತೆ ಏಕೆ ಕಿರಿಚಿತೀಯಾ? ಹೇಗಿರುವ ಯೋಗ್ಯತೆ ಗೊತ್ತಿಂದ ತಿಳಿದೆಯಲ್ಲೋ ಬರೇ? ಓ, ಯಾಕೋ ನನ್ನ ಸಮಯ ಸರಿಯಿಲ್ಲವೆಂದು ಕಾಣುತ್ತದೆ. ಲೇ ಸತ್ಯರಥನೇ! ಇಂದಿಗೆ ನಿನಗೆ ಯಾ ಸಂಗೀತ ಎಂದು ತಿಳಿಯಬೇಡ.
ಈ ರಾಣ ಒಮ್ಮೆ ಗುರಿಟ್ಟ ಮೇಲೆ ಎಂದು ಗುರಿ ತಪ್ಪಿಲ್ಲ. ಏ ಅಮ್ಮಳೆ ತಪ್ಪುವುದಿಲ್ಲ. ಬರುತ್ತೇನೆ, ಮತ್ತೆ ನಿನ್ನ ಶೀಲಕ್ಕೆ ಕಣ್ಣಿಟ್ಟು ಕಾಯುತ್ತಾರೆ. ಅಲ್ಲಿಯ ತನಕ ನೆಮ್ಮದಿಯಾಗಿ ಉಸಿರಾಡೋ. ಲೇ ದೀಪ, ಮೊಸಳೆ ತಿಮಿಂಗ್ಲ ಇರೋ ಸಮುದ್ರದಲ್ಲಿ ಈಸ್ಕಲುತ್ತವನಿಗೆ ಪುಡಿ ಮೀನಾಲಕ್ಕ. ಲೇ ದಂತದ ಬೆಡಗಿ, ನೀನು ಪಲ್ಟಿ ಹೊಡೆದ್ರು ಕಣ್ಸಾಕಲ್ಲ. ಯಾಕೆ ನಿನಗೆ ಮೀಸೆ ಬರಲ್ಲ. ಮುಖಕ್ಕೆ ಬಣ್ಣ ಹಚ್ಚಿಕೊಂಡು ಕಂಡರ ಪುರುಷರ ಜೊತೆಗೆ ನಾಟ್ಯ ಮಾಡುವ ನಿನ್ನಂತ ನಾಟ್ಯ ಮಹಿಳೆಯರಿಗೆ ಇಷ್ಟೊಂದು ದಿಟ್ಟತನ ಇರಬೇಕಾದ್ರೆ ದಿನಕ್ಕತ್ತಾರು ಹೆಣ್ಣುಗಳ ಜೊತೆಗೆ ಕಾಮದಿದ್ದವನ್ನಾಡುವ ಈ ಅಲಿಕೋಂಶದ ಭೂಪನಿಗಿನ್ನರೆಷ್ಟಿರಬೇಡ. ಏನಮ್ಮ, ನಾನು ಮುಖಕ್ಕೆ ಬಣ್ಣ ಹಚ್ಕೊಂಡು ಕಂಡ ಕಡೆ ತಿರುಗುತ್ತೇನೆ ನಿಜ, ಆದ್ರೆ ನಿನ್ನಂತವನ್ನ ಹುಚ್ಚನನ್ನಾಗಿ ಮಾಡಿ ತಿರುಗ್ತಿರಲ್ಲ. ಅರೆ तुम जिस स्कूल में पढ़ते हो ना, उस स्कूल का हेडमास्टर मैं हूँ रे. ನಿನಗೆ ಮುಖದಲ್ಲಿ ಮೀಸೆ ಇರಬಹುದು, ಆದ್ರೆ ಈ ನನ್ನ ದೇಹದ ಪ್ರತಿಯೊಂದು ಅಂಗಾಂಗದಲ್ಲೇ ಮೀಸೆ ಹುಟ್ಟಿಸಿಕೊಂಡೇ ಹುಟ್ಟಿದವಳು ನಾನು. ಈಗಲ್ಲ ಇನ್ಯಾವತ್ತು ನೀನು ನನ್ನನ್ನೇನು ಮಾಡಲು ಸಾಧ್ಯವೇ ಇಲ್ಲ. ಏ ಮರಿ, ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಕೇಳು. मेहंदी का रंग आता है, मेहंदी का रंग आता है मेहंदी सूखने के बाद, लेकिन तुम जैसे लड़कों को इज्जत आता है थप्पड़ खाने के बाद. ಹೆಚ್ಚಿಗೆ ಮಾತಾಡಬೇಡ ಚಿನ್ನ. ಈ ಮದಕರಿ ಕಾಲಿಟ್ಟರೆ ನಡುವುದು ಬಾನು, ಕೈಯಿಟ್ಟರೆ ಭಸ್ಮವಾದ ಬಾನು. ఏం చూస్తున్నావు? నువ్వు చూసే చూపు నేను నిన్ను చూశాననుకో, కళ్ళుని గుడ్డిదైపోతావు. జింకె ఓడితే ఓట, ಜಿಂಕೆ ಓಡಿದ್ದೆ ಓಟ, ಈ ಬಬ್ಬಲಿ ರಂಗ ಮಂದಿರದಲ್ಲಿ ಈ ಮದಕರಿ ಹುಡುಗ ಆಡಿದ್ದೆ ಆಟ. ಹೇ ದೀಪ, ಮುಖದಲ್ಲಿ ಹಂದಗಾತಿ, ಪ್ರೀತಿಯಲ್ಲಿ ಮೋಸಗಾತಿ. ಹೇ ಕೋಟೆ, ನಿನಗೇಕೆ ಬೇಕು ಆ ತೇಜುವಿನ ಪ್ರೀತಿ? ಸರಿಯಾದ ಸಮಯಕ್ಕೆ ಬಂದು ಆ ನೀಚನಿಂದ ನನ್ನ ಮಾನ ಪ್ರಾಣ ಕಾಪಾಡಿದ್ದೀರ. ಅಂದ ಹಾಗೆ ತಾವು ಯಾರು ಅಂತ ನನಗೆ ಗೊತ್ತಾಗಲಿಲ್ಲಲ್ಲ. ನಾನು ಹೊಸದಾಗಿ ಸೇರಿರುವ ಒಬ್ಬ ವಿದ್ಯಾರ್ಥಿ. ಆದರೆ ಈ ಕಾಮಕನ ಕೈಗೆ ಹೇಗೆ ಸಿಗಬಿದ್ದರೆ? ನೋಡಿ, ನನ್ನ ಹೆಸರು ಕೇಳ್ತಾ ಇದ್ದೀರಲ್ವಾ? ಈ ಊರಿನ ಆಗರ್ಭ ಶ್ರೀಮಂತ ಸೂರ್ಯ ಅಂತ ಇದ್ದಾರಲ್ಲ, ಅವರ ತಂಗಿ ನಾನು. ನನ್ನ ಹೆಸರು ದೀಪ ಅಂತ.
ಹೆಸರೇನು? ನನ್ನ ಹೆಸರು ತೇಜು ಅಂತ. ನಾನು ಒಬ್ಬ ಬಡ ಯುವಕ. ನಿಮ್ಮ ಕಾಲೇಜಿಗೆ ಸೇರಿರುವ ಒಬ್ಬ ವಿದ್ಯಾರ್ಥಿ. ಅದಿರಲಿ, ನಾವು ಯಾರು? ಇಂಥ ಕಾಮುಕನ ಕೈಗೆ ಅದು ಹೇಗೆ ಸಿಗಬಿದ್ದರೆ? ನೋಡಿ, ಈ ಊರಿನ ಆಗರ್ಭ ಶ್ರೀಮಂತ ವ್ಯಕ್ತಿ ಇದಾರಲ್ಲ, ಸೂರ್ಯ ಅಂತ ಹೇಳಿ, ಅವರ ಒಬ್ಳು ಮುದ್ದಿನ ತಂಗಿ. ನನ್ನ ಹೆಸರು ದೀಪಾ ಅಂತ. ಹೇ ದೀಪಾ, ದೀಪಾ, ಎಷ್ಟು ಸುಂದರವಾಗಿ ಬೆಳೆದಿರುವೆ ಅಲ್ಲ. ಚಿಕ್ಕನಿಂದ ಜೊತೆಗೂಡಿ ಬೆಳೆದಂತ ದೀಪಾ ಇವಳೇನೆ ಹಬ್ಬ. ದೀಪಾ, ನಾನು ಈಗ ನಿನ್ನನ್ನು ಹೊಸದಾಗಿ ನವ ಪ್ರೇಮಿಯಂತೆ ಸ್ವೀಕರಿಸಬೇಕು. ಯಾಕೆ ಈ ರೀತಿ ಮೌನವಾಗಿ ನಿಂತು ಬಿಟ್ರಿ? ನನ್ನ ಹೆಸರನ್ನ ಯಾಕೆ ಹೇಳಿದ್ರಿ? ಹಾಗೇನಿಲ್ಲ ದೀಪಾ, ಹಾಗೇನಿಲ್ಲ ದೀಪಾ, ನಿಮ್ಮನ್ನೊಂದು ಮಾತು ಕೇಳಲೆ. ಪರವಾಗಿಲ್ಲ, ಅದೇನು ಅಂತ ಕೇಳಿ ತೇಜು. ಬೇಸರಾಗಲ್ಲ ತಾನೆ? ಮನಸ್ಸಿನಲ್ಲಿ ಮುಚ್ಚಿಡುವಂತ ಯಾವುದೇ ಪ್ರಸಂಗಗಳು ಬೇಡ, ಅದೇನು ಅಂತ ಕೇಳಿ. ಅದು ನಾನು ನಿನ್ನ ಹೃದಯದಲ್ಲಿ ಒಂದು ಸ್ವಲ್ಪ ಜಾಗ ಕೊಟ್ಟರೆ ಚಿಕ್ಕ ಗುಡಿಸಲನ್ನು ಕಟ್ಟಿಕೊಂಡು ನಿನ್ನ ಜೊತೆಯಲ್ಲಿ ಸುಖ ಸಂತೋಷದಿಂದ ಜೀವನವನ್ನು ಸಾಗಿಸ್ತೇನೆ. ಓಹೋ, ಇವನು ನನ್ನನ್ನ ಪ್ರೀತಿ ಮಾಡ್ತಿದ್ದಾನೆ ಅಂತ ಕಾಣುತ್ತೆ. ಪರವಾಗಿಲ್ಲ, ಇವನೇನಾದ್ರೂ ಬರುವುದು ಸ್ವಲ್ಪ ತಡವಾಗಿದ್ರು ಕೂಡ ಇಂದು ಆ ನೀಚನಿಂದ ನನ್ನ ಮಾನ ಪ್ರಾಣ ಎಲ್ಲವೂ ಹಾಳಾಗಿ ಹೋಗ್ಬಿಟ್ಟಿತ್ತು. ಅಂದಾಗ ನನ್ನ ಮಾನವನ್ನ ಕಾಪಾಡಿರುವ ಇವನಿಗೆ ನಾನು ನನ್ನ ಪ್ರೀತಿಯನ್ನು ಅರ್ಪಿಸೋದ್ರಲ್ಲಿ ತಪ್ಪೇನಿದೆ? ತೇಜು, ನೀವು ಹೇಳುವುದೇನು ನಂಬಬಹುದಾ? ಇದರಲ್ಲಿ ಏನಾದ್ರೂ? ಓಕೆ ದೀಪಾ, ನಿನ್ನ ಇಷ್ಟದಂತೆ ನಾನು ನಡೆಯುತ್ತೇನೆ. ಇನ್ನೇಕೆ ತಡ? ನಾಗಲೋಕಿಯಂತೆ ನಾಗಿಣಿಯಂತೆ ನರ್ತಿಸುವ ಆಸೆ ನಿನಗೆಲ್ಲವೇ? ಆಯ್ತು ತೇಜು, ನಿನ್ನ ಇಷ್ಟದಂತೆ ಆಗಿ. ತೇಜು, ಐ ಲವ್ ಯು ತೇಜು. ಓಕೆ ದೀಪಾ.